ಅವಶ್ಯಕತೆ ಇಲ್ಲ. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಎನ್ ಮಹೇಶ್ ವಿವಿಧ ಗ್ರಾಮಗಳಲ್ಲಿ ಬಿರುಸಿನ ಮತಯಾಚನೆಯನ್ನ ನಡೆಸಿದರು. ಕ್ಷೇತ್ರದ ತಗರುಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಗ್ರಾಮಗಳಲ್ಲಿ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರೊಡನೆ ಮನೆ ಮನೆಗಳಿಗೆ ತೆರಳಿ ಮಹೇಶ್ ಅವರು ಮತ ಪ್ರಚಾರವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹೇಶ್, ಹೋದಲ್ಲೆಲ್ಲ ಮತದಾರರಿಂದ ಉತ್ತಮ ಪ್ರತಿಕ್ರಿಯೆ ಸಿಗುತ್ತಿದೆ, ಅಭೂತಪೂರ್ವ ಸ್ವಾಗತ ಕೋರುತ್ತಿದ್ದಾರೆ, ಜನರು ಉತ್ಸಾಹದಲ್ಲಿದ್ದಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡುವ ತೀರ್ಮಾನ ಮಾಡಿಕೊಂಡಿದ್ದಾರೆ ಅಂತ ಹೇಳಿದರು. ಅದು ಮಾಡೋ ನಿಟ್ಟಿನಲ್ಲಿ ಇನ್ನೂ ಒಂದು ಕೆಲಸ ಬಾಕಿ ಇದೆ, ಕೇಂದ್ರ ಸರ್ಕಾರದಿಂದ ಆಗಬೇಕಾಗಿದೆ. ಆ ಕೆಲಸ ಮಾಡಬೇಕು. ಮಾಡಬೇಕು ಅಂದ್ರೆ ನಮಗೆ ಮತ್ತೆ ಬಿಜೆಪಿ ಸರ್ಕಾರ ಬರಬೇಕು. ಬಿಜೆಪಿ ಸರ್ಕಾರ ಬಂದ್ರೆ ನಮ್ಗೆ ಅದು ಸಂಪೂರ್ಣವಾಗಿ ಎಲ್ಲ ಹಂತದಲ್ಲೂ ಜಾರಿಯಾಗುತ್ತೆ. ಏನ್ ಮಾಡ್ತೀರಿ ಅಂತ ಒಬ್ರು ಹೇಳ್ತೀರಿ, ಇನ್ನೊಬ್ರು ಹೇಳ್ತಾರೆ ನಾವು ರದ್ದು ಮಾಡ್ತೀವಿ ಅಂತ. ಅವ್ರು ಮಾಡಿಲ್ಲ ಅಂದ್ಮೇಲೆ ನೀವು ರದ್ದು ಮಾಡೋದು ಎಲ್ಲಿಂದ? ನೀವು ಮರುಪರಿಶೀಲನೆ ಮಾಡೋದ್ರೆ ಎಲ್ಲಿಂದ? ಯಾಕೆ ಸುಳ್ಳುಗಳನ್ನ ಹೇಳ್ತಾ ಇದ್ದೀರಿ? ತಗರ್ಪುರ ಗ್ರಾಮದ ಆದಿಜಾಂಬವ ಸಮಾಜದ ಎಲ್ಲ ಬಂಧುಗಳೇ, ಯಜಮಾನರುಗಳೇ, ತುಂಬಾ ಚರ್ಚೆ ಮಾಡೋದು ಬೇಡ. ಬಸವರಾಜಣ್ಣ ಎಲ್ಲ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಮಲದ ಗುರ್ತಿಗೆ ಓಟ್ ಹಾಕಿ ನನ್ನನ್ನ ಗೆಲ್ಸ್ಕೊಡಿ. ನಮಸ್ಕಾರ. ಇವತ್ತು ತಗರ್ಪುರ ಗ್ರಾಮ ಪಂಚಾಯತಿಯ ತಗರ್ಪುರ ಗ್ರಾಮದಲ್ಲಿ ಆದಿಜಾಂಬವ ಸಮಾಜದ ಬೀದಿನಲ್ಲಿ ಪ್ರಚಾರ ಕೈಗೊಂಡಿದ್ದೀನಿ. ನನ್ನ ಜೊತೆ ಕೂಡಲೂರು ಶ್ರೀಧರ್ಮೂರ್ತಿ ಅವರಿದ್ದಾರೆ, ಎಸ್ ಮಹೇಂದ್ರ ಅವರಿದ್ದಾರೆ, ಬಾಲರಾಜ್ ಅವರಿದ್ದಾರೆ, ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಪ್ರಚಾರ ಮಾಡ್ತಾ ಇದ್ದೀವಿ. ಈ ಬಡಾವಣೆಯಲ್ಲಿ ಮತ್ತು ಅಲ್ಲಿ ದಲಿತರ ಬೀದಿನಲ್ಲಿ ಲಿಂಗಾಯತರ ಬೀದಿ ಮೂರು ಕಡೆ ಹೋಗಿ ಬಂದಿದ್ದೀನಿ. ಅಭೂತಪೂರ್ವವಾದಂಥ ಸ್ವಾಗತ ಸಿಕ್ಕಿದೆ, ಜನ ಉತ್ಸಾಹದಲ್ಲಿದ್ದಾರೆ, ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕ್ತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಸರ್, ಮುಂಚೆನೂ ಪ್ರಶ್ನೆ ಕೇಳಿದ್ವಿ, ನಿಮ್ಮ ಪ್ರತಿಸ್ಪರ್ಧಿ ಯಾರು ಸರ್? ಈಗ ನನಗೆ ಪ್ರತಿಸ್ಪರ್ಧಿ ಈಗ ಯಾರ್ಯಾರು ಕಾಣದಲ್ಲಿದ್ದಾರೆ ಅವರೆಲ್ಲರೂ 13 ಜನ ಒಟ್ಟಿರೋದು ಸರ್. ಎಷ್ಟಿದ್ದಾರೆ ಒಟ್ಟು? ನೀವು ಸೇರಿ 13 ಜನ. ಈಗ ನನ್ನ ಬಿಟ್ಟರೆ ಇನ್ನು 12 ಜನ, 12 ಜನರು ಪ್ರತಿಸ್ಪರ್ಧಿಗಳಲ್ಲಿ. ಥ್ಯಾಂಕ್ ಯು. ಗ್ರಾಮ